नमस्कार मेरे प्रिय छात्र, मैं हूँ सतीश एन एसटीजे एचपीएस श्रीगिरे। बच्चे आज आठवीं कक्षा का पाठ 10 पद्य भाग है अभिनव गीत। अभिनव गीत कवि का, इस पद्य का कवि का नाम है हरिशंकर कश्यप। हरिशंकर कश्यप अभिनव गीत पद्य का कवि का नाम है हरिशंकर कश्यप। पहला कवि परिचय, मैं एक बार इस कवि के वृत्तांत के बारे में बताता हूँ, आप जरा ध्यान से सुनिए। कवि परिचय, श्री हरिशंकर कश्यप हिंदी के प्रसिद्ध बाल साहित्यकार है। आपने बच्चों के लिए अत्यंत रोचक, मनोरंजक व ज्ञानवर्धक एकांकी कविताएं, कहानियां तथा जीवनियां लिखी है। आपकी कुछ प्रसिद्ध पुस्तकें हैं फुलवारी, झरना, मेरे देश के महान बालक, मेरे देश के मंदिर, मेरे देश की महान नारियां, मेरे देश के ऋषि मुनि, मेरे देश के संत महात्मा, देश की आना पर पूजा के फूल, आपकी रचनाओं के मूल तत्व राष्ट्रभक्ति, भारतीय धर्म और संस्कृति है। ओके बच्चे, देखिए श्री हरिशंकर कश्यप ने हिंदी के प्रसिद्ध बाल साहित्यकार हैं। ಶ್ರೀ ಹರಿಶಂಕರ್ ಕಶ್ಯಪ ಅವರು ಹಿಂದಿ ಭಾಷೆಯಲ್ಲಿನ ಪ್ರಸಿದ್ಧ ಬಾಲ ಸಾಹಿತ್ಯಕಾರರು ಆಗಿದ್ದಾರೆ. ಆಪನೆ ಅವರು ಬಚ್ಚೊಕ್ಕೆರಿಯೆ ಮಕ್ಕಳಿಗಾಗಿ ಅತ್ಯಂತವಾದ ರೋಚಕ, ಮನೋರಂಜನಾತ್ಮಕ, ಜ್ಞಾನವರ್ಧಕ ಏಕಾಂಕಿ ಕವಿತೆಗಳು ಮತ್ತು ನಾಟಕಗಳನ್ನು, ಜೀವನ ವೃತ್ತಾಂತಗಳನ್ನು ಅವರು ಬರೆದಿದ್ದಾರೆ. ಯಾರು? ಶ್ರೀ ಹರಿಶಂಕರ್ ಕಶ್ಯಪ್ ಅವರು ಮಕ್ಕಳಿಗಾಗಿ ಅತ್ಯಂತ ರೋಚಕ, ಮನೋರಂಜಕ, ಜ್ಞಾನವರ್ಧಕ್, ಏಕಾಂಕಿ ಕವಿತಾಯೆ, ಕಹಾನಿಯ ತಥಾ ಜೀವನೀಯ ಲಿಖಿ ಹ್ಯಾ. ಅವರು ಏನು ಮಾಡಿದ್ದಾರೆ? ರೋಚಕವಾದಂತಹ, ಮನೋರಂಜನಾತ್ಮಕ, ಜ್ಞಾನವರ್ಧಕ, ಏಕಾಂಕಿ ಕವಿತಾಯೆ ಅವ್ರ ಕಹಾನಿಯ ಜೀವನೀಯ ಇವುಗಳನ್ನು ಅವರು ಬರೆದಿರುವರು. ಆಪ್ಕಿ ಕುಚ್ ಪ್ರಸಿದ್ಧ ಪುಸ್ತಕೆ ಹೈ, ಇವರ ಪ್ರಮುಖ ಪ್ರಸಿದ್ಧವಾದಂತಹ ಕೃತಿಗಳು ಅಥವಾ ಪುಸ್ತಕಗಳು ಯಾವುವು ಅಂತ ಅಂದರೆ, ಫುಲ್ವಾರಿ ಅವ್ರ ಜರ್ನ, ಮೇರೆ ದೇಶಕ್ಕೆ ಮಹಾನ್ ಬಾಲಕ್, ಮೇರೆ ದೇಶಕ್ಕೆ ಮಂದಿರ್, ಮೇರೆ ದೇಶಕ್ಕೆ ಮಹಾನ್ ನಾರಿಯ, ಮೇರೆ ದೇಶಕ್ಕೆ ಋಷಿ ಮುನಿ, ಮೇರೆ ದೇಶಕ್ಕೆ ಸಂತ ಮಹಾತ್ಮ, ದೇಶಕ್ಕೆ ಆನ್ ಪರ್ ಪೂಜಾಕ್ಕೆ ಫಲ್, आपकी रचनाओं के मूल तत्व राष्ट्रभक्ति, भारतीय धर्म और संस्कृति है। इवर रचने मूल तत्व ऐन अंतर्रे राष्ट्रभक्ति भारतीय धर्म मत्तु संस्कृति इवर रचने ना कहते इवर हेच्चागि मक्कळिगागि हलवारु विधद साहित्य कृषियन्नु ना माडिरुवुदन्न कहते। ओके मक्कळ नोडि, ಅಭಿನವ್ ಗೀತ್ ಓಕೆ. ಫೂಲ್ ಸದಾ ಹಸ್ತೆ ರಹತೆ ಹೈ,
किल किल कर जरते रहते हैं, रंग बिरंगी मोहक छवि से, अपने अंतर की सुगंध से, तन से मन से निज जीवन से, सब जग को सुरभित करते हैं। फूल सदा हंसते रहते हैं, रहो सदा सबसे हिल मिलकर, कष्ट सहो जीवन में हंस कर, जियो सदा सबको सुख देकर। फूल यही हमसे कहते हैं, फूल सदा हंसते रहते हैं। ओके बच्चे देखिए और एक बार, फूल सदा हंसते रहते हैं, फूल सदा हंसते रहते हैं, किल किल कर जरते रहते हैं, किल किल कर जरते रहते हैं, रंग बिरंगी मोहक छवि से, रंग बिरंगी मोहक छवि से, अपने अंतर की सुगंध से, तन से मन से निज जीवन से, सब जग को सुरभित करते हैं, सब जग को सुरभित करते हैं। फूल फूल सदा हंसते रहते हैं, फूल सदा हंसते रहते हैं, रहो सदा सबसे हिल मिलकर, रहो सदा सबसे हिल मिलकर, कष्ट सहो जीवन में हंसकर, जियो सदा सबको सुख देकर, जियो सदा सबको सुख देकर। फूल यही हमसे कहते हैं, फूल यही हमसे कहते हैं, फूल सदा हंसते रहते हैं, फूल सदा हंसते रहते हैं, फूल सदा हंसते रहते हैं। ओके बच्चे, फूल सदा हंसते रहते हैं। पहला अभिनव गीत का अर्थ, अभिनव, अभिनव का अर्थ है अभिनव, अभिनव का अर्थ है नव या नवीन, नवीन नवा नवा गीते अथवा नवा गीते अथवा ಹೊಸ ಗೀತೆ ಅಂತ ಹೇಳಿ ನಾವು ಕನ್ನಡದಲ್ಲಿ ಇದನ್ನ ಕರೀಬಹುದು. ಹೊಸ ಗೀತೆ ಅಭಿನವ ಅರ್ಥೈ ನವ ನವೀನ್ ಹೊಸ ಹೊಸದಾದಂತಹ ಒಂದು ಗೀತೆ. ಫೂಲ್ ಫೂಲ್ ಕರ್ಥೈ ಪುಷ್ಪ, ಫೂಲ್ ಪುಷ್ಪ, ಫೂಲ್ ಕರ್ಥೈ ಪುಷ್ಪ. ಹೂವು, ನೀವೆಲ್ಲರೂ ನೋಡಿದಿರಲ್ವ ಹೂಗಳನ್ನು, ಹೂಗಳು ಹೇಗಿರ್ತವೆ, ಅವು ಸುಗಂಧವನ್ನು ಪರಿಮಳವನ್ನು ಎಲ್ಲ ಕಡೆ ಬೀರ್ತಾ ಯಾವಾಗಲೂ ನಗುಮುಖದಿಂದ ಏನು ಮಾಡ್ತವೆ, ಜೀವನವನ್ನು ಕಳೀತಾ ಇರ್ತವೆ. ಫೂಲ್ ಸದಾ ಹಸ್ತೆ ರಹತೆ ಹೈ, ಫೂಲ್ ಅಂದರೆ ಹೂಗಳು ಸದಾ, ಕಬಿ सदा कभी यावागलू हूँ यावागलू कूड़ा हेगिर्तवे हस्ते रहते हैं, हस्ते हस्ते अंदरे नगु ಹೂಗಳು ಯಾವಾಗಲೂ ಕೂಡ ಲಘುಮುಖದಿಂದ ಇರುತ್ತವೆ. ಕಿಲ್ ಕಿಲ್ ಕರ್ ಜರ್ತೆ ಗಿರ್ತೆ ಹೈ, ಕಿಲ್ ಕಿಲ್ ಕರ್ ಅಂದರೆ ಆನಂದವನ್ನು ನೀಡ್ತಾ, ಆಹಾರವನ್ನು
ಅವುಗಳು ನಮಗೆ ಏನು ಮಾಡ್ತವೆ ನೀಡ್ತಾವಲ್ವಾ, ಅವು ಇರ್ತಕ್ಕಂಥ ಸ್ವಲ್ಪ ದಿನ ಆದರೂ ಕೂಡ ಏನು ಮಾಡ್ತವೆ ನಮಗೆ ಆಹಾರವನ್ನು ನೀಡ್ತವೆ. ಆಹಾರವನ್ನು ನೀಡ್ತಾ ಕಿಲ್ ಕಿಲ್ಕರ್ ನಗು ನಗುತ್ತಾ ಜರ್ತೆ ರಹತೆ ಹೈ ಗಿರ್ನ ಜರ್ನ ಜರ್ ಜರ್ನ ಜರ್ನ ಕಹೈ ಗಿರ್ನ मतलब पुष्प या फूल नग्ता नग्ता ಏನಾಗುತ್ತೆ ಕೆಳಗಡೆನೇ ಬಿದ್ದು ಹೋಗುತ್ತೆ, ತನ್ನ ಜೀವನವನ್ನ ಕಳೆಯುತ್ತೆ. ರಂಗ್ ಬಿರಂಗಿ ಮೋಹಕ್ ಚವಿ ಸೆ ರಂಗ್ ಬಿರಂಗಿ ಮೋಹಕ್ ಆ ಹೂಗಳು ಏನಾಗಿರ್ತವೆ, ರಂಗ್ ಬಿರಂಗ್ ಬಣ್ಣ ಬಣ್ಣಗಳಿಂದ ಕೂಡಿರ್ತವೆ. ರಂಗ್ ರಂಗ ರಂಗ್ ಬಣ್ಣ ರಂಗ್ ಬಿರಂಗೆ ಬಣ್ಣ ಬಣ್ಣಗಳಿಂದ ಕೂಡಿರುತ್ತವೆ. ಅವು ಬಣ್ಣ ಬಣ್ಣಗಳಿಂದ ಕೂಡಿರುವ ಕಾರಣ ನಮ್ಮೆಲ್ಲರನ್ನು ಕೂಡ ಏನು ಮಾಡ್ತವೆ ಆಕರ್ಷಣೆ ಮಾಡ್ತವೆ ಆಕರ್ಷಿಸುತ್ತವೆ. ಬಣ್ಣ ಬಣ್ಣಗಳಿಂದ ಇರುವ ಕಾರಣ ಹೂಗಳು ನಮ್ಮೆಲ್ಲರನ್ನು ಕೂಡ ಅವು ಆಕರ್ಷಿಸುತ್ತವೆ. ಮೋಹಕ್ ಚಬಿಸೆ ಅವುಗಳು ಅಷ್ಟೇ ಸುಗಂಧವನ್ನು ಬೀರಿ ಅವುಗಳ ಶೋಭೆಯನ್ನು ಅವುಗಳ ಒಂದು ಮಹತ್ವವನ್ನು ಅವು ಏನು ಮಾಡಿರುತ್ತವೆ ಹೆಚ್ಚಿಸಿಕೊಂಡಿರುತ್ತವೆ. ಚವಿ ಶೋಭ ಚವಿ ಶೋಭೆಯನ್ನು ಏನು ಮಾಡಿರ್ತವೆ ಹೆಚ್ಚಿಸಿಕೊಂಡಿರುತ್ತವೆ. ಅವುಗಳು ಏನು ಮಾಡ್ತವೆ ಹೂಗಳು ತಮ್ಮ ಬಣ್ಣ ಬಣ್ಣಗಳಿಂದ ಆಕರ್ಷಣೆಯ ಒಂದಿಗೆ ಇರೋದರೊಂದಿಗೆ ತಮ್ಮ ಶೋಭೆಯನ್ನು ತಮ್ಮ ಒಂದು ಸೌಂದರ್ಯವನ್ನು ಏನು ಮಾಡಿರ್ತವೆ ಹೆಚ್ಚಿಸಿಕೊಂಡಿರುತ್ತವೆ. ಅವುಗಳ ಸೌಂದರ್ಯ ಅವುಗಳ ಬಣ್ಣಗಳಿಂದ ವರ್ಣಮಯವಾಗಿರೋದರಿಂದ ನಮಗೇನಾಗುತ್ತೆ ಅವುಗಳ ಶೋಭೆ ಅವುಗಳ ಒಂದು ಆಕೃತಿ ನಮಗೇನಾಗುತ್ತೆ ಇಷ್ಟ ಆಗುತ್ತೆ. ಅಪನೆ ಅಂತರ್ಕಿ ಸುಗಂಧಸೆ ಅಪನೆ ಅಂತರ್ಕಿ ಅಂದರೆ ಅವುಗಳ ಒಳಗೆ ಅಂತರ್ ಅಂತರ್ಕಿ ಅರ್ಥ ಹೈ ಅಂದರ್ ಅಂತರ್ಕಿ ಅರ್ಥ ಹೈ ಅಂತರ್ ಅಂತರ್ಕಿ ಅರ್ಥ ಹೈ ಅಂದರ್ ಒಳಗೆ ಹಾ ಹೂಗಳ ಒಳಗಿನಿಂದ ಇರ್ತಕ್ಕಂತಹ ಸುಗಂಧ ಸೆ ಗಂಧ ವಾಸನೆ ಸುಗಂಧ ಸುವಾಸನೆ ಸುಗಂಧ ಸುವಾಸನೆ ಹೂಗಳ ಒಳಗೆ ಇರತಕ್ಕಂತಹ ಸುವಾಸನೆಯಿಂದ ತನ್ ಸೆ ತನ್ ತನ್ಕ ಅರ್ಥ ಹೈ ಶರೀರ ಅಪನೆ ತನ್ಸೆ ತನ್ನ ಶರೀರದಿಂದ ಮನ್ಸೆ ಮನದಿಂದ ತನ್ನ ಶರೀರ ಮತ್ತು ತನ್ನ ಮನಸ್ಸಿನಿಂದ ನಿಜ ಜೀವನ್ಸೆ ನಿಜ ನಿಜ್ಕ ಅರ್ಥ ಅಪನ ಅಪನ ಜೀವನದಿಂದ ಅಂದರೆ ತನ್ನ ಜೀವನದಿಂದ ತನ್ನ ಶರೀರ ಮತ್ತು ತನ್ನ ಮನಸ್ಸನ್ನು ತನ್ನ ಜೀವನದಿಂದ ಏನು ಮಾಡ್ತೇವೆ ಸಬ್ ಜಗಕ್ಕೋ ಸಬ್ ಜಗಕ್ಕೋ ಎಲ್ಲ ಜಗವನ್ನು ಕೂಡ ಅಂದರೆ ಎಲ್ಲ ಈ ಪ್ರಪಂಚವನ್ನು ಜಗ್ ಜಗಕ್ಕ ಅರ್ಥ ಹೈ ಆಪ್ಲೋ ಜಾತ ಹೈ ಜಗ್ ಜಗಕ್ಕ ಅರ್ಥ ಹೈ ದುನಿಯಾ ಸಂಸಾರ ವಿಶ್ವ ಪ್ರಪಂಚ ಈ ಸಭಿ ಪರ್ಯಾಯವಾಚಿ ಪದ ಹೈ ಸಂಸಾರ ಜಗತ್ ದುನಿಯಾ ವಿಶ್ವ ಈ ಸಭಿ ಜಗ ಪರ್ಯಾಯವಾಚಿ ಶಬ್ದ ಹೈ ಪೂರಾ ಇಸ್ ಸಂಸಾರ ಮೇ ಯಾ ದುನಿಯಾ ಮೇ ಸುರವಿತ್ ಕರ್ತೆ ಹೈ ಇಡೀ ವಿಶ್ವದ ತುಂಬೆಲ್ಲ ತನ್ನ ಸುಗಂಧವನ್ನು ಬೀರುತ್ತವೆ. ಯಾವುವು ಆ ಪುಷ್ಪಗಳು ಹೂಗಳು ಏನು ಮಾಡ್ತವೆ ಈ ಜಗತ್ತಿನ ತುಂಬೆಲ್ಲ ತಮ್ಮ ಒಳಗೆ ಇರತಕ್ಕಂತಹ ಸುಗಂಧದಿಂದ ಪರಿಮಳವನ್ನು ಹರಡುತ್ತವೆ. ಹೀಗೆ ಹರಡುವುದ್ರ ಮೂಲಕ ಫುಲ್ ಸದಾ ಹಸ್ತೆ ರಹತೆ ಹೈ ಯಾವಾಗಲೂ ಕೂಡ ಹೂಗಳು ಏನು ಮಾಡ್ತವೆ ನಗುತ್ತಲೇ ಇರುತ್ತವೆ. ಸದಾ ಹಸ್ತೆ ರಹತೆ ಹೈ ಅಂದರೆ ಹೂಗಳು ಏನು ಮಾಡ್ತವೆ ನಗುತ್ತಲೇ ಇರುತ್ತವೆ. ರಹೋ ಸದಾ ಸಬ್ಸೆ ಹಿಲ್ ಮಿಲ್ಕರ್ ರಹೋ ಸದಾ ಸಬ್ಸೆ ಹಿಲ್ ಮಿಲ್ಕರ್ ಅಂದರೆ ಸದಾ ಯಾವಾಗಲೂ ಕೂಡ ಹಿಲ್ ಮಿಲ್ಕರ್ ಒಂದಾಗಿ ಇರುತ್ತವೆ. ಅವು ಎಂಥ ಸಂದರ್ಭದಲ್ಲಿ ಕೂಡ ತನ್ನ ಹೂವಿನಿಂದ ಬೇರ್ಪಡಲ್ಲ ಅಲ್ವಾ,
ಯಾವಾಗಲೂ ಕೂಡ ಒಂದಾಗಿನೇ ಇರುತ್ತೆ ಅದು. ಕಷ್ಟ ಸಹೋ ಜೀವನ್ ಮೇ, ಕಷ್ಟ ಸಹೋ ಜೀವನ್ ಮೇ, ನಾವು ಜೀವನದಲ್ಲಿ ಕಷ್ಟವನ್ನು ನಾವು ಅನುಭವಿಸಿದರೂ ಕೂಡ ಅಸ್ಕರ್ ಏನು ಮಾಡಬೇಕು, ನಗ್ನತ್ತನೇ ಇರಬೇಕು. ಹೂಗಳು ನೋಡಿ, ಆ ಫಾರ್ ಎಕ್ಸಾಂಪಲ್ ಗುಲಾಬ್ ಕೆ ಫೂಲ್ ಕೈ ಸಹಾಯ ಉಸ್ಕೆ ಆಜು ಬಾಜು ಕಾಂಟೋ ಹೈ ಮಗರ್ ಉಸ್ ಫೂಲ್ ಬಹುತ್ ಸುಗಂಧಿತ ಸೆ ಔರ್ ಆಕರ್ಷಣೀಯಗೊಳಿಸೆ ಸಬ್ಕೋ ಪ್ರಸನ್ನತಾ ಕರ್ತೆ ಹೈ. ಆ ಗುಲಾಬಿ ಹೂವು ತನ್ನ ಸುತ್ತಲೂ ಕೂಡ ಮುಳ್ಳುಗಳನ್ನು ಹೊಂದಿದ್ದರೂ ಕೂಡ ಏನು ಮಾಡುತ್ತೆ, ತನ್ನವರಿಗಾಗಿ ಅಂದರೆ ಎಲ್ಲರಿಗೂ ಕೂಡ ಸುಗಂಧವನ್ನು ಬೀರಿ ತನ್ನ ಕಡೆ ಆಕರ್ಷಣೀಯ ಗುಣವನ್ನು ಆ ಫ್ಲವರ್ ಏನು ಮಾಡಿದೆ, ಹೊಂದಿದೆ. ಹಾಗೆ ನಾವು ನಮ್ಮ ಕಷ್ಟಗಳನ್ನು ನಾವೇನು ಮಾಡಬೇಕು, ಎದರಿಸಿ ಆ ಕಷ್ಟಗಳಿಗೆ ಬೆನ್ನು ತೋರಿಸ್ಬಾರ್ದು. ನಾವು ಆ ಕಷ್ಟಗಳನ್ನು ಧೈರ್ಯವಾಗಿ ನಾವು ಎದುರಿಸ್ಬೇಕು. ಕಷ್ಟಗಳನ್ನು ಎದುರಿಸಿ ನಾವು ನಮ್ಮ ಜೀವನವನ್ನು ನಗ್ನಗ್ತಾ ಜೀವಿಸಬೇಕು. ಜಿಯೋ ಸದಾ ಸಬ್ಕೋ ಸುಖ ದೇಕರ್, ಎಲ್ಲರ ಸುಖವನ್ನು ನಾವು ನೋಡಿಕೊಂಡು ನಾವೇನು ಮಾಡಬೇಕು, ಜೀವಿಸಬೇಕು. ಜಿಯೋ ಜೀವನ, ಯಾ ಬದುಕು ಕಹತೆ ಕನ್ನಡದಲ್ಲಿ ನಾವು ಅದನ್ನು ಜೀವನವನ್ನು ಬದುಕು ಅಂತ ಹೇಳಿ ಕರಿತೀವಿ. ಸದಾ ಸಬ್ಕೋ ಸುಖ ದೇಕರ್, ಸದಾ ಕವಿ ಯಾವಾಗಲೂ ಕೂಡ, ಸಬ್ಕೋ ಎಲ್ಲರ, ಸುಖ ದೇಕರ್ ಸುಖವನ್ನು ನೋಡಿಬಿಟ್ಟು, ದೇಕರ್ ನೋಡಿ, ನಾವೆಲ್ಲರೂ ಕೂಡ ಬೇರೆಯವರ ಸುಖವನ್ನು ನೋಡಿ ಏನು ಮಾಡಬೇಕು, ಸಂತೋಷವನ್ನು ಪಡಬೇಕು. ದುಃಖವನ್ನು ನೋಡಿ ನಾವು ಸಂತೋಷವನ್ನು ಪಡಬಾರ್ದು, ಬೇರೆಯವರ ದುಃಖಕ್ಕೆ ನಾವು ಸ್ಪಂದಿಸಬೇಕು, ಒಂದಾಗಿ ಇರಬೇಕು. ಅವರ ಒಂದು ಏನು ಮಾಡಬೇಕು, ಸುಖವನ್ನು ನೋಡಿ ನಾವು ನಮ್ಮ ಜೀವನವನ್ನು ಸಾಗಿಸಬೇಕು. ಜಿಯೋ ಸದಾ ಸಬ್ಕೋ ಸುಖ ದೇಕರ್, ಪ್ರತಿಯೊಬ್ಬರ ಸುಖವನ್ನು ನೋಡಿ ನಾವು ಜೀವನವನ್ನು ಮಾಡಬೇಕು. ಫೂಲ್ ಯಹಿ ಅಂಸೆ ಕಹತೆ ಹೈ, ಫೂಲ್ ಈ ಹೂಗಳು ಯಹಿ ಈ ವಿಚಾರಗಳನ್ನು ಈ ವಿಷಯವನ್ನು ಹಂಸೆ ಕಹತೆ ಹೈ ನಮ್ಮೆಲ್ಲರಿಗೂ ಕೂಡ ಅವೇ ಮಾಡ್ತಾ ಇದ್ದಾವೆ, ತಿಳಿಸಿ ಹೇಳ್ತಾ ಇದ್ದಾವೆ. ಫೂಲ್ ಸದಾ ಆಸ್ತೆ ಅರ್ಹತೆ ಹೈ, ಯಾವಾಗಲೂ ಕೂಡ ಹೂಗಳು ಏನು ಮಾಡ್ತಾ ಇರ್ತವೆ, ನಗುತ್ತಲೇ ತಮ್ಮ ಜೀವನವನ್ನು ಕಳೀತವೆ. ಈ ವಿಚಾರವನ್ನು ಯಾವಾಗಲೂ ಕೂಡ ನಾವು ನಗ್ತಾ ಇರಬೇಕು, ಒಂದಾಗಿರಬೇಕು. ಕಷ್ಟದ ಜೀವನವನ್ನು ನಾವು ಎದುರಿಸ್ಬೇಕು, ಧೈರ್ಯವಾಗಿ ಎದುರಿಸ್ಬೇಕು ಎಂಬಂತಹ ವಿಚಾರಗಳನ್ನು ಹೂವು ಹಂಸೆ ಕಹತೆ ಹೈ ನಮಗೆ ನಮ್ಮೊಂದಿಗೆ ಅದು ತಿಳಿಸಿ ಹೇಳ್ತಾ ಇದೆ. ಓಕೆ, ಈ ಪದ್ಯದಲ್ಲಿ ಹೇಳಿರ್ತಕ್ಕಂಥ ಭಾವಾರ್ಥ ಏನು ಅಂತಂದರೆ, ಹೂಗಳು ಜೀವಿಸ್ತಕ್ಕಂಥದ್ದು ಅತಿ ಕಡಿಮೆ ಅವಧಿ ಅಲ್ವಾ, ಅವುಗಳು ತಮ್ಮ ರಂಗ್ ಬಿರಂಗೆ ವರ್ಣೋಸೆ ಬಣ್ಣ ಬಣ್ಣಗಳಿಂದ ಕೂಡಿರ್ತಕ್ಕಂತಹ ವೈಯಕ್ತಿಕ ಅವೇನು ಆಕರ್ಷಕ ಗುಣಗಳಿಂದ ಏನು ಮಾಡ್ತವೆ, ತಮ್ಮನ್ನೆಲ್ಲರನ್ನೂ ಕೂಡ ಅವೇ ಮಾಡ್ತವೆ, ಆಕರ್ಷಣೆಗೊಳಿಸ್ತವೆ. ಹಾಗೆ ಸದಾ ಆಸ್ತೆ ಹೇ ಯಾವಾಗಲೂ ಕೂಡ ಏನು ಮಾಡ್ತವೆ, ನಗ್ತಾ ಇರ್ತವೆ. ತಮ್ಮ ಒಳಗಿರ್ತಕ್ಕಂತಹ ಸುಗಂಧದಿಂದ ಇಡೀ ವಿಶ್ವವನ್ನು ಏನು ಮಾಡ್ತವೆ, ಇಡೀ ವಿಶ್ವಕ್ಕೆ ತನ್ನ ಸುಗಂಧವನ್ನು ಪಸರಿಸುತ್ತವೆ ಅಥವಾ ಹರಡುತ್ತವೆ. ಅವುಗಳು ನಮಗೆ ಏನನ್ನು ಹೇಳ್ಕೊಡ್ತವೆ, ನಮ್ಮ ಜೀವನದಲ್ಲಿ ನಾವು ಎಂತಹ ಕಷ್ಟಗಳಿದ್ದರೂ ಕೂಡ ಅವುಗಳನ್ನು ಧೈರ್ಯವಾಗಿ ಎದುರಿಸಬೇಕು. ನಾವು ಯಾವಾಗಲೂ ಕೂಡ ಬೇರೆಯವರ ಒಂದು ಕಷ್ಟಕ್ಕೆ ಸ್ಪಂದಿಸಬೇಕು, ಬೇರೆಯವರ ಕಷ್ಟಕ್ಕೆ ನಾವು ಭಾಗಿಯಾಗಬೇಕು. ಇತರರ ಖುಷಿಯನ್ನು ನೋಡಿ, ಇತರರ ಸಂತೋಷವನ್ನು ನೋಡಿ ನಾವು ಕೂಡ ಸಂತೋಷವಾಗಿ ಬಾಳಬೇಕು ಎಂಬಂತಹ ಒಂದು ವಿಷಯವನ್ನು, ನೀತಿಯನ್ನು ಈ ಪದ್ಯಭಾಗದಲ್ಲಿ ಕವಿಗಳಾದಂತಹ ಶ್ರೀ ಹರಿಶಂಕರ್ ಕಶ್ಯಪ್ ಅವರು ಈ ಮೂಲಕ ನಮಗೆ ತಿಳಿಸ್ತಾ ಇದ್ದಾರೆ. ಕುಚ್ ಪ್ರಶ್ನೋಕ ಹಮ್ ಬತಾತೆ ಹೇ ಹಾ ಉತ್ತರ್ ದಿಜಿಯೇ. ಪಹಲ ಪ್ರಶ್ನ, ಫೂಲ್ ಸದಾ ಕೈಸೆ ರಹತೆ ಹೈ, ಫೂಲ್ ಸದಾ ಅಸ್ತೆ ರಹತೆ ಹೈ. ಅವರು ಫೂಲ್ ಕಿಸ್ ತರಹ ಜರ್ತೆ ರಹತೆ ಹೈ, ಫೂಲ್ ಕಿಲ್ ಕಿಲ್ ಕರ್ ಜರ್ತೆ ರಹತೆ ಹೈ, ಫೂಲ್ ಕಿಲ್ ಕಿಲ್ ಕರ್ ಫೂಲ್ ಕಿಲ್ ಕಿಲ್ ಕರ್ ಜರ್ತೆ ರಹತೆ ಹೈ. ಫೂಲ್ ಕಿ ಚಬಿ ಕೈಸಿ ಹೋತಿ ಹೈ, ಫೂಲ್ ಕಿ ಚಬಿ ರಂಗ್ ಬಿರಂಗಿ ಹೋತಿ ಹೈ, ಫೂಲ್ ಕಿ ಛವಿ ಶೋಭಾ ಹೇಗಿರುತ್ತೆ, ಹೂವಿನ ಶೋಭೆ ಹೇಗಿರುತ್ತೆ, ಹೂವಿನ ಒಂದು ಶೋಭೆ ರಂಗ್ ಬಿರಂಗಿ ಹೋತೆ ಹೈ, ಬಣ್ಣ ಬಣ್ಣಗಳಿಂದ ಕೂಡಿರುತ್ತದೆ. ಫೂಲ್ ಸದಾ ಕೈಸೆ ರಹತೆ ಹೈ, ಹೂವು ಯಾವಾಗಲೂ ಹೇಗೆ ಇರುತ್ತದೆ, ಫೂಲ್ ಸದಾ ಅಸ್ತೆ ರಹತೆ ಹೈ,
ಕುಂಬ ಯಾವಾಗಲೂ ಕೂಡ ನಗ್ತಾನೆ ಇರುತ್ತೆ. ಫೂಲ್ ಕಿಸ್ ತರಹ ಜರ್ತೆ ರಹತೆ ಹೈ, ಹೂ ಹೇಗೆ ಕೆಳಗಡೆ ಬೀಳುತ್ತೆ. ಫೂಲ್ ಕಿಲ್ ಕಿಲ್ ಕರ್ ಜರ್ತೆ ರಹತೆ ಹೈ, ಅದು ನಗ್ನಗ್ತಾನೆ ಕೆಳಗಡೆ ಬೀಳುತ್ತೆ. ಫೂಲ್ ಕಿ ಚವಿ ಕಿಸ್, ಫೂಲ್ ಕಿ ಚವಿ ಕೈಸಿ ಹೋತಿ ಹೈ, ಫೂಲ್ ಕಿ ಚವಿ ರಂಗ್ ಬಿರಂಗಿ ಹೋತೆ, ಅದರ ಒಂದು ಹೂವಿನ ಶೋಭೆ ಬಣ್ಣ ಬಣ್ಣಗಳಿಂದ ಕೂಡಿರುತ್ತದೆ. ಓಕೆ, ಥ್ಯಾಂಕ್ ಯು.